ಈ ರೀತಿ ಕೂಡ ನಿಮಗೆ ಫೋಲ್ಡ್ ಮಾಡಲಿ ಆಗುತ್ತೆ. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಇವತ್ತಿನ ಒಂದು ಹೊಸ ವಿಡಿಯೋದಲ್ಲಿ ಒಂದು ಹೇರ್ ಡ್ರೈಯರ್ನ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮೊದಲು ಈ ಒಂದು ಬಾಕ್ಸನ್ನು ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಬಾಕ್ಸ್ನ ಒಳಗಡೆ ಹೇರ್ ಡ್ರೈಯರ್ ಇದೆ. ಈ ಒಂದು ಬಾಕ್ಸ್ನ ಒಳಗಡೆ ಹೇರ್ ಡ್ರೈಯರ್ ಇದೆ. ಜಸ್ಟ್ ಓಪನ್ ಮಾಡ್ತಾ ಇದ್ದೀನಿ. ಟನ್. ಸೊ ಅದಕ್ಕಿಂತ ಮೊದಲು ಒಂದು ರಿಕ್ವೆಸ್ಟ್, ನಾನು ಓಪನ್ ಮಾಡೋಕ್ಕಿಂತ ಮೊದಲು ನೀವೇನು ಮಾಡ್ಬೇಕಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಬೇಕು. ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಏನಾದರೂ ನಿಮಗೆ ಇದರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಲಿಕ್ಕಂತೂ ಮರಿಬೇಡಿ. ಅದೇ ರೀತಿ ನಮ್ಮ ಒಂದು ವೀಡಿಯೋಸ್ ನೀವು ಜಸ್ಟ್ ಗ್ಲಾನ್ಸ್ ಕೊಟ್ಟರೆ ನಿಮಗೆ ಹಲವಾರು ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ನಿಮ್ಮ ಒಂದು ನಾಲೆಜ್ ಕೂಡ ಇನ್ಕ್ರೀಸ್ ಮಾಡಲಿಕ್ಕೆ, ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಬನ್ನಿ ಗೈಸ್, ನಾವು ಜಸ್ಟ್ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ಓಪನ್ ಮಾಡಿದಾಗ ನಿಮಗೆ ಸಿಗುವಂಥದ್ದು ನೋವಾ ಕಂಪನಿಯ ಒಂದು 1290 ಮಾಡಲ್ನ ನೋವಾ ಕಂಪನಿಯ NV ಅಂದರೆ ನೋವಾ 1290 ಮಾಡಲ್ನ ಒಂದು ಹೇರ್ ಡ್ರೈಯರ್ ಆಗಿರುತ್ತೆ. ಜಸ್ಟ್ ಓಪನ್ ಮಾಡಿದಾಗ ನಿಮಗೆ ಸಿಗುವಂಥ ಇಂಥ ಒಂದು ಹೇರ್ ಡ್ರೈಯರ್ ಆಗಿರುತ್ತೆ. ಸೊ ನಾವು ಜಸ್ಟ್ ಓಪನ್ ಮಾಡುವ. ಸೊ ಇದರಲ್ಲಿ ಜಾಸ್ತಿ ಏನು ನಿಮಗೆ ಸಿಗಲ್ಲ, ಜಸ್ಟ್ ಒಂದು ಈ ರೀತಿಯ ಒಂದು ಸಿಗುತ್ತೆ, ಪ್ಲಾಸ್ಟಿಕ್ ಆಗಿರುತ್ತೆ. ಸೊ ಇದನ್ನು ನೀವು ಜಸ್ಟ್ ಪ್ಲಗ್ಗಿಗೆ ಕೊಟ್ಬಿಟ್ಟು ಜಸ್ಟ್ ಹೇರ್ ಡ್ರೈ ಮಾಡ್ಬೋದು ಅಷ್ಟೇ. ಸೊ ಈ ರೀತಿ ಇರುತ್ತೆ, ಇದನ್ನು ಈ ರೀತಿ ಕೂಡ ಮಾಡ್ಬೋದು. ಸೊ ಈ ರೀತಿ ಆಗಿರುತ್ತೆ ಗೈಸ್, ನೋವಾ ಕಂಪನಿಯ ಒಂದು ಹೇರ್ ಡ್ರೈಯರ್ ಆಗಿರುತ್ತೆ. ಸೊ ಇದರ ಒಂದು ಪ್ಲಗ್ಗೆ ನಾವು ಪ್ಲಗ್ ಮಾಡಿಬಿಟ್ಟು ಜಸ್ಟ್ ಈ ರೀತಿ ನಮಗೆ ಹೇರ್ ಡ್ರೈ ಮಾಡ್ಬೋದು. ಸೊ ಇದು ನಮಗೆ ಹೇರ್ ಫ್ರೆಶ್ ಕೂಡ ಸಿಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಒಂದು ಹೇರ್ ಡ್ರೈ ಕೂಡ ಆಗುತ್ತೆ. ಗೈಸ್ ಇದನ್ನು ಯಾವ ರೀತಿ ನಾವು ಯೂಸ್ ಮಾಡೋದು ಅಂತೇಳಿ ಜಸ್ಟ್ ಈ ಪ್ಲಗ್ಗೆ ಹಾಕ್ಬಿಟ್ಟು ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಆನ್, ಅದೇ ರೀತಿ ಆಫ್ ಅಂತೇಳಿ. ನಾನು ಜಸ್ಟ್ ಆನ್ ಮಾಡಿಬಿಟ್ಟು ಇವಾಗ ಆನ್ ಮಾಡ್ತಿದ್ದೀನಿ. ಸೊ ಈ ಕಡೆ ಕೂಡ ಇದೆ, ಇಷ್ಟೊಂದು ಈ ಕಡೆ ಆಫ್ ಆದರೆ ಆಫ್, ಇಲ್ಲಿ ಆಫ್ ಮಾಡ್ಬೋದು, ಆನ್ ಬೇಕಾದರೆ ಆನ್ ಮಾಡ್ಬೋದು. ನಿಮಗೆ ಇಲ್ಲಿ ಗಮನಿಸ್ಬೋದು, ನಿಮಗೆ ಗಮನಿಸ್ಬೋದು 1000 ವ್ಯಾಟ್ನ ಒಂದು ಫೋಲ್ಡೇಬಲ್ ಹೇರ್ ಡ್ರೈಯರ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ನಿಮಗೆ ಈ ರೀತಿ ಕೂಡ ಫೋಲ್ಡ್ ಮಾಡಲಿಕ್ಕೆ ಆಗುತ್ತೆ. ನೆಕ್ಸ್ಟ್ ಒಂದು ಈ ರೀತಿ ಮಾಡ್ಬೋದು, ಈ ರೀತಿ ಕೂಡ ನಿಮಗೆ ಫೋಲ್ಡ್ ಮಾಡಲಿಕ್ಕೆ ಆಗುತ್ತೆ. ಈ ರೀತಿ ಕೂಡ ನಿಮಗೆ ನೋಡ್ಬೋದು. ಸೊ ಇದಾಗಿರುತ್ತೆ ಇವತ್ತಿನ ಒಂದು ಅನ್ಬಾಕ್ಸಿಂಗ್ ಹೇರ್ ಡ್ರೈಯರ್ ಇದ್ದು. ನಿಮಗೇನೋ ಬೇಕಿದ್ರೆ ನೀವು ಪರ್ಚೇಸ್ ಮಾಡ್ಬೋದು. ಹೇರ್ ಡ್ರೈಯರ್ ಪ್ರಾಡಕ್ಟ್ನ ಐಟಮ್ಸ್ ಇದ್ದು ಲಿಂಕನ್ನು ನಾನು ಒಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಆ ಮುಖಾಂತರ ನಿಮಗೆ ಪರ್ಚೇಸ್ ಮಾಡ್ಬೋದಾಗಿದೆ. ಥ್ಯಾಂಕ್ ಯು ಸೋ ಮಚ್. ಮುಂದೆ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಸಿಗ್ತೀನಿ. ಅದುವರೆಗೆ ಒಂದು ಸಣ್ಣ ಬ್ರೇಕ್.